ಡೆವಲಪ್ಮೆಂಟ್ಗೆ ಒಳ್ಳೇದಿರುತ್ತೆ ಇದು ಮಕ್ಕಳದ್ದು. ಹೇ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಭುವೀಸ್ ಪ್ರಪಂಚ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಈ ದಿನ ನಾನು ಬನ್ನನ ಬರ್ತ್ಡೇಗೆ ಪ್ರೆಸೆಂಟ್ಸ್ ಎಲ್ಲ ಬಂದಿದ್ದಲ್ಲ, ತುಂಬ ಎಲ್ಲ ಗಿಫ್ಟ್ಸ್ ಬಂದಿದೆ. ಆ್ಯಕ್ಚುಲಿ ಗಿಫ್ಟ್ಸ್ ಇರಲಿಲ್ಲ, ನಾವು ಹೇಳಿದ್ವಿ ಪರ್ಟಿಕ್ಯುಲರ್ಲಿ ಗಿಫ್ಟ್ಸ್ ಬೇಡ ಅಂತ, ಬಟ್ ಆದರೂ ಕೆಲವರೆಲ್ಲ ಕೊಟ್ಟಿದ್ದಾರೆ ಗಿಫ್ಟ್ಸ್ನ. ಆ ಗಿಫ್ಟ್ಸ್ನ ನಾನು ನಿಮ್ಮ ಮುಂದೆನೇ ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ಬನ್ನನ ಎಕ್ಸ್ಪ್ರೆಷನ್ ಹೇಗಿರುತ್ತೆ ಆ ಗಿಫ್ಟ್ಸನ್ನು ನೋಡಿದಾಗ ಅಂತ, ಆ ಮೆಮೊರೀಸ್ನ ಕ್ಯಾಪ್ಚರ್ ಮಾಡುವ ಅಂತ ಅಂದ್ಕೊಂಡು ಈಗ ನಾವು ಒಟ್ಟಿಗೆ ಕುತ್ಕೊಂಡು ಎಲ್ಲರೂ ಅನ್ಬಾಕ್ಸ್ ಮಾಡ್ತಾ ಇದ್ದೀವಿ. ಬನ್ನಿ ಹೇಗಿರುತ್ತೆ ಏನು ಅಂತ ನೋಡುವ. ಅನ್ಬಾಕ್ಸಿಂಗ್ ಸ್ಟಾರ್ಟ್ ಆಗಿದೆ. ನಮ್ಮ ಹೀರೋ ಸ್ಟಾರ್ಟ್ ಮಾಡಿದ್ದಾರೆ ಆಲ್ರೆಡಿ ಅನ್ಬಾಕ್ಸಿಂಗ್ನ. ನೋಡಿ, ಆಲ್ರೆಡಿ ಅನ್ಬಾಕ್ಸಿಂಗ್ ಸ್ಟಾರ್ಟ್ ಮಾಡಿದ್ದಾರೆ ನಮ್ಮ ಹೀರೋನೇ. ಅವರಿಂದನೇ ಮಾಡಿ ಸರ್. ಗಿಫ್ಟ್ಸ್ ಅವ್ರು ಕೆಲವೆಲ್ಲ ವರ್ಡ್ಸ್ ನ ಹೇಳ್ತಾರೆ. ಈಗ ಅದರ ಫಸ್ಟ್ ವರ್ಡ್ ಇರುತ್ತಲ್ಲ, ಆ ವರ್ಡ್ ನ ಹೇಳ್ತಾರೆ. ಇದನ್ನ ಗಿಫ್ಟ್ಸ್ ಅನ್ನ ಗೆ ಅಂತ ಹೇಳಿದವರು. ಇನ್ನು ಅವ್ರಿಗೆ ಓಪನ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ನಾನು ಓಪನ್ ಮಾಡ್ತೀನಿ. ಬನ್ನು ಇದು ಮ್ಯಾನ್ಯುವಲ್ ಬುಕ್ ಕೂಡ ಇದೆ. ಬ್ರೈನ್ ಡೆವಲಪ್ಮೆಂಟ್ಗೆ ಒಳ್ಳೇದಿರುತ್ತೆ ಇದು ಮಕ್ಕಳದ್ದು. ಇಲ್ಲಿ ಶೇಪ್ಸ್ ಎಲ್ಲ ಕೊಟ್ಟಿದ್ದಾರೆ ನೋಡಿ. ನಾವು ವಿತ್ ಮ್ಯಾಗ್ನೆಟ್ ಇದೆ ಇದರಲ್ಲಿ. ಚೆನ್ನಾಗಿದೆ ತುಂಬಾನೇ. ಇದರಿಂದ ಮಕ್ಕಳಿಗೆ ನಾವು ಕಲರ್ಸ್ನ ಕೂಡ ಹೇಳ್ಕೊಡ್ಬೋದು. ರೆಡ್ ಕಲರ್, ಗ್ರೀನ್ ಕಲರ್, ಬ್ಲೂ ಕಲರ್, ಹಾಗೆ ಶೇಪ್ಸ್ನ ಕೂಡ ಹೇಳ್ಕೊಡ್ಬೋದು. ವಾವ್, ಲೈಕಲ್ಲೇ ಬಾಗುಂಡತೆ ಮ್ಯಾಗ್ನೆಟ್ ಇದೆ. ನೈಸ್ ಒನ್. ಸರಿ, ಇನ್ನು ನೆಕ್ಸ್ಟ್ ಗಿಫ್ಟ್ ನೋಡುವ. दो पोलीस आडत अंटू पोलीस गान आडत वा कलर बरेदी ಒಂದು ಅಲ್ಲ ಪಾತ್ರೆನ ಹಿಂದೆ ಹೋಗ್ತೀನಿ. ಇನ್ನೊಂದು ಗಿಫ್ಟ್ ಅಂದ್ರೆ ಇದು ಕ್ಯಾನ್ಸರ್ ಸೆಲೆಬ್ರೇಷನ್ ಮತ್ತೆ ಒಟ್ಟಿಗೆ ನಂಬರ್ ಕಲರಿಂಗ್ ಬುಕ್ ಅನ್ನು ಕೊಟ್ಟಿದ್ದಾರೆ. ಇವರ ಏಜ್ಗೆ ಸೂಟ್ ಆಗುವ ಹಾಗೆ ಇದೆ. 1 to 20 ನಂಬರ್ಸ್ ಇದೆ. ಹಾಗೆ ಕಲರ್ಸ್ ಕೂಡ ಕೊಟ್ಟಿದ್ದಾರೆ, ಕ್ರೇಯಾನ್ಸ್. ವಾವ್, ಬನ್ನು ಇಲ್ಲ ತುಂಬಾ ಎಂಜಾಯ್ ಮಾಡ್ತಾರೆ. ಬನ್ನು ಬುಕ್ಸ್ ಬನ್ನು ಅವ್ರು ಇದ್ರ ಹಿಂದೆ ಇದ್ದಾರೆ. ಇನ್ನೊಂದು ಗಿಫ್ಟ್ ಅಂದ್ರೆ ಇದು ನನ್ನ ಕಸಿನ್ ಕೂಡ ಸೇಮ್ ಕಾರ್ನ ಕೊಟ್ಟಿದ್ದಾಳೆ. ಇದು ಗನ್ನ ಇನ್ನು ಇದೆ ನಮ್ಗೆ. ಸೀಸರ್ ಇದೆ. ಚೆನ್ನಾಗಿದೆ ಬಿಗ್ ಬುಲೆಟ್ಸ್. ಗನ್ ಬಂತು ಬನ್ನು ಕೈಯಲ್ಲಿ. ಥ್ಯಾಂಕ್ಫುಲಿ ಒಳಗೆ ಇಡ್ಲಿಕ್ಕಿಲ್ಲ ಅಂತ. ನೆಕ್ಸ್ಟ್ ಗಿಫ್ಟ್ ತೂಕನಮ್ಮ. ಥ್ಯಾಂಕ್ಫುಲಿ ಅವರಿಗೆ ಅದನ್ನು ಹೇಗೆ ನಡೆಸೋದಂತ ಗೊತ್ತಿಲ್ಲ ಈಗ, ಅದನ್ನು ನಾವು ಬಚಾವ್. ನೋಡಿ, ABCD ಆಲ್ಫಾಬೆಟ್ಸ್ ಚೆನ್ನಾಗಿದೆ. ಇದು ಕೂಡ ಈ ಗಿಫ್ಟ್ಸ್ ಎಲ್ಲ ಹೇಗಿದೆ ಅಂದರೆ ಮಗುಗೆ ಅದರ ಏನು ಲರ್ನಿಂಗ್ಸ್ಗೆಲ್ಲ ಹೆಲ್ಪ್ ಆಗುವಂಥ ಗಿಫ್ಟ್ಸ್ ಎಲ್ಲ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಇದು ಏನು ಮಾಡುತ್ತೆ ಗೊತ್ತಿಲ್ಲ ಈ ಗಿಫ್ಟ್ ನೋಡಿ. ಕೆಲಸ ನೋಡಿ ಅದರಲ್ಲಿ. ಈಗ ನೀವು ತೆಗೊಳ್ಳಿ. ಹಾಂ, ವಿ ಲವ್ ಆಲ್ಫಾಬೆಟ್. ಹಾಂ, ಓಪನ್ ಮಗ ಬೇಡ, ಬುಕ್ ಓಪನ್ ಬೇಕು. ಗಿಫ್ಟ್ ಓಪನ್ ಮಾಡ್ಬೋದ? ನಾನು ಒಂದು ಇದು ಗಿಫ್ಟ್ ಉಂಟಲೆ ಬನ್ನೋದು ಅವ್ರಿಲ್ಲ. Oh, xylophone. Bannu already have one xylophone. One more? Yeah, one more. So let's Bannu. What is this? Oh, xylophone. Bannu has already one teddy bear alliya panda alliya ಇದೆ ಇದು xylophone. Second xylophone avnadu. How is it? Smile nodi. Pollude? No. Inga? Avva.
ಗಿಫ್ಟ್ ಏನಿದೆ ಬನ್ನೋದು. ಒಂದು ಗಿಫ್ಟ್ ಓಪನ್ ಮಾಡುವಾಗ ಇನ್ನೊಂದು ಗಿಫ್ಟ್ ಅನ್ನು ಬಿಡ್ತಾರೆ ಅವರು. ಖುಷಿ ಇದೆ, ಖುಷಿ ಇದೆ. నాయకుండే మగది నాయకుండే పప్ప గొప్పది పప్ప గొప్పది నసి నసి పప్ప బ్రష్ చేద్దాము నాకు ಒಂದು ಗಿಫ್ಟ್ ಸಿಗುವಾಗ ಇನ್ನೊಂದು ಗಿಫ್ಟ್ ಅನ್ನು ಬಿಡ್ತಾರೆ. ಈಗ ಇದು ಕಥೆ ಬೇಕಿತ್ತು, ಅದನ್ನು ಬಿಡ್ಲಿಕ್ಕೆ ಕೇಳ್ತಾ ಇರಲಿಲ್ಲ. ಹಾಗೆ ಮಕ್ಕಳು ಬನ್ನಿ ಅಗಲವಾಗಿ ಇಟ್ಕೊಂಡಿದ್ದೇವೆ. ಇದು ಕೂಡ ಆಲ್ಫಾಬೆಟ್ ಕಲರಿಂಗ್ ಅಲ್ಲಿರೋ ಆಲ್ಫಾಬೆಟ್ ಚೆನ್ನಾಗಿದೆ ನೋಡಿ. ಕಲರ್ ಅಂಡ್ ವೈಟ್. ಓಪನ್ ಮಾಡ್ತೀನಿ. ಓಪನ್ ವಾವ್ ಸೋ ನೈಸ್ ಮಂಗರ. ಓಕೆ ಇದು ವ್ಯಾಕ್ಸ್ ಕ್ರೇಯಾನ್ಸ್. ಅದಕ್ಕೆ ವೈಟ್ ಮಾಡೋದಕ್ಕೆ ಕ್ಲೋತ್ ಕೂಡ ಕೊಟ್ಟಿದ್ದಾರೆ. ಇದರಲ್ಲಿ ಕಲರ್ ಮಾಡಿಬಿಟ್ಟು ಅದನ್ನು ವೈಟ್ ಕೂಡ ಮಾಡ್ಬೋದು. ಹಾಗಿದೆ, ತುಂಬ ಚೆನ್ನಾಗಿದೆ. ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು ಈ ಟೈಪ್ನ. ಇನ್ನೇನೆಲ್ಲ ಬರುತ್ತಲ್ವ ಈಗ ಮಾರ್ಕೆಟಲ್ಲಿ ಮಕ್ಕಳಿಗಾಗಿ. ಚೆನ್ನಾಗಿದೆ, ಇದು ಕೂಡ ತುಂಬಾ ಯೂಸ್ ಆಗುತ್ತೆ. ಬ್ಲಾಕ್ಸ್ ಮಾಡಲ್ಲ ನಿಮ್ಗೆ, ಇಲ್ಲಿಂದ ಅದು ಕಾಣುತ್ತೆ ನೋಡಿ. ಬ್ರಿಕ್ಸ್ ಬ್ಲಾಕ್ಸ್ ಏನೆಲ್ಲ ಹೇಳ್ತಾರಲ್ಲ ಅದು. ಇದು ಆಲ್ರೆಡಿ ಇದೆ ಒಂದು ಸ್ವಲ್ಪ ಸಣ್ಣ ಸೈಜಲ್ಲಿ. ಅದನ್ನು ಕೂಡ ಮನೆ ಪೂರ್ತಿ ಎಲ್ಲ ಸ್ಪ್ರೆಡ್ ಮಾಡ್ಕೊಂಡು ಇಡ್ತಾ ಇದ್ದೆ. ಅದಕ್ಕೆ ನಾನು ತೆಗೆದಿಟ್ಟಿದ್ದೀನಿ. ಇನ್ನೊಂದು ಸೆಟ್ ಬಂದಿದೆ, ಅದು ಸ್ವಲ್ಪ ದೊಡ್ಡ ಕ್ವಾಂಟಿಟಿಯಲ್ಲಿ. ಏನೆಲ್ಲ ಆಗುತ್ತೆ ನನಗೆ ಗೊತ್ತಿಲ್ಲ ಮನೆ. ಇನ್ನೊಂದು ಇದು ಕೂಡ ಕ್ಯಾಡ್ಬರಿ ಸೆಲೆಬ್ರೇಷನ್ ಚಾಕ್ಲೇಟೇ ಚಾಕ್ಲೇಟ್. ನಮಗೆ ಅವನಿಗೆ ಕೊಡಲ್ಲ ನಾವು ಚಾಕ್ಲೇಟ್ಸ್, ನಮಗೆ ತಿಂದು ಸರಿ ವೇಟ್ ಗೇನ್ ಮಾಡೋದು ಅದೇ ಕೆಲಸ. ಇವರು ಬಿಟ್ರೆ ನಂಗೆ ಕೊಡೋದಿಲ್ಲ ಯಾರು. ಅವರಿಗೆ ಸಾಫ್ಟ್ ಟಾಯ್ಸ್ ಅಂದ್ರೆ ಭಾರಿ ಇಷ್ಟ. ಅದು ತುಂಬಾ ಇದೆ ಸಾಫ್ಟ್ ಟಾಯ್ಸ್. ವಾಟ್ ಯು ವಾಂಟ್? ಓಪನ್ ಅಂತ ಕೊಡೋಣ. ಈಗ ಇದು ಬೇಡ, ಅದು ಬೇಕು. ಬನ್ನು ತಿದ್ದಿ ಬಿಗ್ಗು ತಿದ್ದಿ ಗೊತ್ತಿಲ್ಲ. ಸ್ಮಾಲ್ ತಿದ್ದಿ ತಂಚಿನಾನೆ ನೋಡಿ. ಸರಿ, ಈಗ ಇನ್ನೊಂದು ನೆಕ್ಸ್ಟ್ ಡ್ರೆಸ್ ತುಲೆ ಬನ್ನು. ನ್ಯೂ ಡ್ರೆಸ್. ವಾವ್ ತುಲೆ, ವಾವ್. ಇದೆಲ್ಲ ಕ್ಯಾರಿ ಇಲ್ಲ ನಮ್ಗೆ. ಅವು ತಕೊಂಡು ಒಂಥರ ಹಾಕಿತ್ತು. One more soft toy. Wow, look pretty kind of here. Wow. Color. Wow, so nice. Bolundate. Wow. Papa gatao. Undamma gapana. ಬಾಬಾ ಹೋಗೋಣ. ಅಮ್ಮ ಬಾಬಾ ಅಮ್ಮ ಬಾಬಾ ಅದರ ಹಿಂದೆ ಬಿದ್ದಿದ್ದಾರೆ. ಅದನ್ನು ಓಪನ್ ಮಾಡಿ ಕೊಡೋ ತನಕ, ಓಪನ್ ಮಾಡಿ ಕೊಟ್ಟ ಮೇಲೆ ಸ್ವಲ್ಪ ಹೊತ್ತು ಮಾತ್ರ, ಮತ್ತೆ ಅದರ
ನನ್ನ ಶಕ್ತಿಮಾನ್ ಅಂತ ಬಲ್ಲ. ಅದೆಲ್ಲಿ ಬಿಸಾಡಿ ಹಾಕ್ತಾರೆ ಅಷ್ಟೇ. ಈಗ ಲಾಸ್ಟ್ ಬಟ್ ನಾಟ್ ದ ಲೀಸ್ಟ್, ಇದು ನಮ್ಮ ಬಂಧುಗೆ ಅವರ ಅಯ್ಯ ಕೊಟ್ಟಿರೋ ಗಿಫ್ಟ್. ಹೌದು, ಇದು ನಾವು ಆಲ್ರೆಡಿ ಓಪನ್ ಮಾಡಿ ಆಗಿದೆ. ಅಯ್ಯ ಕೊಂಡಿ ಬಾಬು, ಅಯ್ಯ ಮಾಮ, ಅಯ್ಯ ಮಾಮ gaya pulang ಕೊನೆಯದ ಕೊಂಡಣ್ಣ ಕೊಂದನ್ ಟಿಕ್ಕಿ ಎಂದು ನಾಳೆ ಕೊಂಡಣ್ಣ. ಹಾಗೆ ಒಟ್ಟಿಗೆ ಇದು ಕೂಡ ಅವರೇ ಕೊಟ್ಟಿರೋದು. ಚೆನ್ನಾಗಿದೆ ಅಲ್ಲ? ಒಟ್ಟಿಗೆ ಇದು ಕೂಡ ಜೀನ್ಸ್. ಇದು ದೊಡ್ಡದಾಗುತ್ತೆ, 4 ವರ್ಷದಿಂದ ಎಲ್ಲ 3 to 4 years ಅಲ್ಲಿ ಇದೆ. ಅದನ್ನ ತೆಗೆದು ಬಿಸಾಡಿದ್ ನೋಡಿ, ಇದು ಕಲರ್ಫುಲ್ ಇದೆ ಅಲ್ಲ. ಜೋರಾಡಿ ಅಶಿತಾ ಸರಿಯಾಗಿಲ್ಲ, ಬಿಡ್ತಾ ಇಲ್ಲ. ಬಾಬು ಇಲ್ಲಿ ನೋಡಿ ಕಲರಿಂಗ್ ಸ್ಟಾರ್ಟ್ ಆಯ್ತು. Chicks yellow wings. ದಿವಾಲಿ ಹೊತ್ತಂಡ ಗೋಡೆಗ ಮಲ್ಪ ಒಂಜಿ ಕೋಳಿ ಮಲ್ಪ ಗಾಡಿ ಲಕ್ಕತ್ತು ನೀನು ಜೋರ ಹೋಗ್ಕೊಡ್ತೇವೆ. ಒಂಜಿ ಗೋಡೆಗ ಕೋಳಿ, ಒಂಜಿ ಗೋಡೆಗ ಮೀನ್. ಕೆಲಸ ನೋಡಿ, ಇದನ್ನಿನ್ನು ಅಡಗಿಸಿಡ್ಬೇಕು, ಇಲ್ಲಾದ್ರೆ ಮನೆ ಗೋಡೆ ಎಲ್ಲ ಬರುತ್ತೆ ಚಿತ್ರ. 2 ಸೆಟ್ ಉಂಡಿ ಅವಲ ಕಲರ್. ಬರ್ಚಿ ಬರ್ಚಿ ಬರ್ಚಿ. ಹಾ ಪಿರಾ ಕೊರ್ಲೆ ಬರ್ಚಿ, ಪಿರಾ ಕೊರ್ದು ಬೋಲೆ ಅಯ್ಯ. ಹಾ ಪಿರಾ ಕೊರ್ಲೆ ಕಿಶಿ, ಕಿಶಿ ಪಿರಾ ಕೊರ್ಲೆ. ಇಲ್ಲಿ ನೋಡಿ ಬನ್ನಿ, ಒಟ್ಟಿಗೆ ಇದು ಕೂಡ ಬಂದಿದೆ. ಇದು ಕೂಡ ಬನ್ನಿಗೆ ಬಂದಿರೋ ಒಂದು ಗಿಫ್ಟ್. ಇದು ಆಲ್ರೆಡಿ ಅಡ್ವಾನ್ಸಲ್ಲಿ ಬಂದಿತ್ತು, ಅದನ್ನು ನಾವೀಗ ಆಲ್ರೆಡಿ ಯೂಸ್ ಮಾಡ್ತಾ ಇದ್ದೀವಿ. ಬನ್ನಿ ಶೆಟ್ರಿನ ಫೇವ್ರೇಟ್ ಇದು. ಹಾಗೆ ಇನ್ನೂ ಕೆಲವೆಲ್ಲ ಗಿಫ್ಟ್ಸ್ ಬಂದಿತ್ತು ನನಗೆ, ಆವಾಗ ಅದನ್ನು ತೋರಿಸೋದು ನಾನು ಮರ್ತು ಹೋದೆ. ಇದು ಕೆಲವೆಲ್ಲ ಅಡ್ವಾನ್ಸಲ್ಲಿ ಬಂದಿರುವಂಥ ಗಿಫ್ಟ್ಸ್. ಒಂದಂದರೆ ಇದು ಈ ಜೀನ್ಸ್, ಹಾಗೆ ಅದಕ್ಕೆ ಒಂದು ಟೀ ಶರ್ಟ್. ಇದನ್ನು ನಾನು ಆಲ್ರೆಡಿ ಅವನಿಗೆ ಹಾಕಿದ್ದೇನೆ, ಇದು ಸರಿಯಾಗಿ ಫಿಟ್ ಕೂಡ ಆಗುತ್ತೆ, ತುಂಬ ಚೆನ್ನಾಗಿ ಕಾಣ್ತಾನೆ ಅವನು. ಹಾಗೆ ಇನ್ನೊಂದು ಡ್ರೆಸ್ ಅಂದರೆ ಇದು ಕೂಡ ನಮಗೆ ಅಡ್ವಾನ್ಸಲ್ಲಿ ಸಿಕ್ಕಿತ್ತು. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಅದರ ಕ್ವಾಲಿಟಿ. ಬನಿಯನ್ ಮೆಟೀರಿಯಲಲ್ಲಿದೆ, ಸಾಫ್ಟ್ ಅಂದರೆ ತುಂಬ ಸಾಫ್ಟ್, ಹಾಗೆ ತುಂಬ ಲೈಟ್ ವೆಯ್ಟಲ್ಲಿದೆ. ಬಟ್ ನೋಡುವಾಗ ವೇರ್ ಮಾಡಿದಾಗ ಒಂದು ಹೆವಿ ಲುಕ್ ಕೊಡುತ್ತೆ, ಪಾರ್ಟಿ ವೇರ್ ಲುಕ್ ಕೊಡುತ್ತೆ. ಬಟ್ ಮಕ್ಕಳಿಗೆ ತುಂಬ ಲೈಟ್ ವೆಯ್ಟ್ ಆಗಿರುತ್ತೆ. ನನಗಂತೂ ಇದು ತುಂಬಾ ಇಷ್ಟ ಆಯಿತು ಪರ್ಸ್ನಲಿ. ಹಾಗೆ ಇದರ ಜೊತೆ ಈ ಬ್ಲೂ ಬಾಟಮ್ ಕೂಡ ಇದೆ, ತುಂಬಾ ಚೆನ್ನಾಗಿದೆ. ಇದು ಕೂಡ ಬನಿಯನ್ ಮೆಟೀರಿಯಲಲ್ಲಿಯೇ ಇದೆ. ಇನ್ನೊಂದಂದರೆ ಇದು ಶರ್ಟ್, ಹಾಗೆ ಬ್ಲ್ಯಾಕ್ ಜೀನ್ಸ್ ಇದರೊಟ್ಟಿಗೆ. ಹಾಗೆ ಇನ್ನೊಂದಂದರೆ ಇದು, ಇದರ ಜೊತೆ ಬಾಟಮ್ ಇದೆ. ಇದು ಕೂಡ ಚೆನ್ನಾಗಿದೆ, ಜೀನ್ಸ್ ಮೆಟೀರಿಯಲಲ್ಲಿದೆ, ಚೆನ್ನಾಗಿದೆ. ಹಾಗೆ ಇನ್ನೊಂದಂದರೆ ಇದು, ಇದರ ಜೊತೆ ಬಾಟಮ್ ಇದೆ, ಇದು ಗ್ರೇ ಕಲರಲ್ಲಿ. ಹಾಗೆ ಒಂದು ಕ್ಯಾಪ್ ಕೂಡ ಇದೆ. ಟಿಂಗ್ ಟಿಂಗ್. ಇಷ್ಟು ಬನ್ನಿಗೆ ಗಿಫ್ಟ್ ಬಂದಿದೆ ಈ ಸಲ ಬರ್ತ್ಡೇಗೆ. ನಾನು ಆಗಲೇ ಹೇಳಿರೋ ಹಾಗೆ
ಗಿಫ್ಟ್ಸ್ ಇರಲಿಲ್ಲ, ಬಟ್ ಕೆಲವರೆಲ್ಲ ತಂದಿದ್ದಾರೆ ಗಿಫ್ಟ್ಸ್ನ. ನಾನು ಈ ಗಿಫ್ಟ್ಸನ್ನು ನನಗೆ ಕೊಟ್ಟಿರೋರು ಯಾರು ಅಂತ ಇಲ್ಲಿ ಮೆನ್ಷನ್ ಮಾಡ್ತಾ ಇಲ್ಲ, ಯಾಕೆಂದರೆ ನನ್ನ ಪ್ರಕಾರ ನನಗೆ ಗಿಫ್ಟ್ಸನ್ನು ಯಾರೆಲ್ಲ ಕೊಟ್ಟಿದ್ದಾರೆ ಅವರೆಲ್ಲ ಕ್ಲೋಸ್ ಜನರೇ. ಅವರು ಡೈಲಿ ನನ್ನ ವ್ಲಾಗ್ನ ನೋಡ್ತಾರೆ, ನನ್ನ ಎಲ್ಲ ವ್ಲಾಗ್ಸ್ನ, ಆದ್ದರಿಂದ ಅವರಿಗೆ ಗೊತ್ತಿರುತ್ತೆ ಇದು ಅವರು ಕೊಟ್ಟಿರೋ ಗಿಫ್ಟ್ ಅಂತ. ಯಾರು ಕೊಟ್ಟಿದ್ದು ಅಂತ ನಾನು ಪರ್ಟಿಕ್ಯುಲರ್ ಆಗಿ ಎಲ್ಲೂ ಏನೂ ಹೇಳೋದಕ್ಕೆ ಹೋಗಲ್ಲ. ಜಸ್ಟ್ ನಾನು ನಿಮ್ಮ ಜೊತೆ ಒಂದು ಇನ್ಫಾರ್ಮೇಷನನ್ನು ಶೇರ್ ಮಾಡ್ತಾ ಇದ್ದೀನಿ, ಹೀಗೆಲ್ಲ ಬಂದಿದೆ ನನ್ನ ಜೊತೆ ಗಿಫ್ಟ್ಸ್ ಎಲ್ಲ ಅಂತ ಅಷ್ಟೇ. ನಿಮ್ಗೆ ಹೇಗೆ ಅನಿಸ್ತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ, ಅದನ್ನು ಮರಿಬೇಡಿ. ಹಾಗೆ ಇಷ್ಟೇ, ತನ್ನುಗೆ ಅವನ ಸೆಕೆಂಡ್ ಬರ್ತ್ಡೇಗೆ ಇಷ್ಟೆಲ್ಲ ಗಿಫ್ಟ್ಸ್ ಸಿಕ್ಕಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟೆಲ್ಲ ಗಿಫ್ಟ್ಸ್ ಬಂದಿತ್ತು ನಮ್ಮ ಹೀರೋಗೆ ಅಂತ. ಹಾಗೆ ಅವರ ಎಕ್ಸ್ಪ್ರೆಷನ್ಸ್ ಹೇಗಿತ್ತು, ಅದಕ್ಕಾಗಿ ನಾನು ಈ ವಿಡಿಯೋನ ಮಾಡಿದ್ದು. ಇದು ನನಗೆ ಒಂದು ಮೆಮೊರಿಯಾಗಿ ಕೂಡ ಉಳಿಯುತ್ತೆ ನನಗಾಗಿ ಕೂಡ, ಹಾಗೆ ನಿಮ್ಮ ಜೊತೆ ಶೇರ್ ಮಾಡಿದಾಗೆ ಕೂಡ ಆಗುತ್ತೆ ಅಂತ ಅಂದ್ಕೊಂಡು ನಾನು ಈ ವಿಡಿಯೋನ ಮಾಡಿದೆ. ನಿಮಗೆ ಹೇಗೆ ಅನಿಸುತ್ತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಫ್ರೆಂಡ್ಸ್, ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಒಂದು ವೇಳೆ ನನ್ನ ಈ ಪುಟ್ಟ ವ್ಲಾಗ್ ಇಷ್ಟ ಆಯಿತು ಅಂತ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ. ಹಾಗೆ ಒಂದು ವೇಳೆ ನೀವು ನನ್ನ ಚಾನಲ್ನ ಇಲ್ಲಿವರೆಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ ಅಂತ ಹೇಳ್ತಾ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ಮತ್ತೆ ಸಿಗುವ ಒಂದು ಹೊಸ ವ್ಲಾಗ್ನೊಂದಿಗೆ. ಅಲ್ಲಿವರೆಗೆ ಬಾಯ್ ಬಾಯ್ ಆ್ಯಂಡ್ ಗುಡ್ ನೈಟ್.